ಇಪ್ಪತ್ತು ಶೇರ್ಸ್ ದುಡ್ಡು ಹಾಕ್ಬಿಟ್ಟು ನಾವು ದುಡ್ಡು ಡಬಲ್ ಮಾಡ್ಕೊಡ್ತೀವಿ ಅಂತ ಮುಂಡಾಯಿಸ್ತಾ ಇರ್ತಾರಲ್ಲ. ಫಸ್ಟ್ ಆಫ್ ಆಲ್ ನಾವು ಎಂತ ಸೋಮಾರಿಗಳು ಅಂದ್ರೆ ದುಡ್ಡು ಹಾಕಿದ ತಕ್ಷಣ ದುಡ್ಡು ಬಂದ್ಬಿಡ್ಬೇಕು ಅನ್ನೋ ತರ ಯೋಚನೆ ಮಾಡ್ತೀವಿ. ಆದ್ರೆ ಯಾವತ್ತು ನಾವು ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು ಅನ್ನೋದು ನಾವ್ ಯಾವ್ದು ತಿಳ್ಕೊಳಕ್ ಹೋಗಲ್ಲ. ನಮ್ಗೇನ್ ಗೊತ್ತ, ಅದ್ವೇನೆ ಬೇಡ, ಮಕ್ಳು ಬೇಕು ಅಂದಂಗೆ ಲೆಕ್ಕ ಆಗೋಗ್ಬಿಡ್ತಿದ್ದು. ಹುಡುಗ ಆಗ್ಲಿ ಹುಡುಗಿನೇ ಆಗ್ಲಿ ಅವ್ರವ್ರ ಬ್ಯಾಕ್ ಗ್ರೌಂಡ್ ನೋಡ್ಬೇಕು, ಅದಾದ್ಮೇಲೆ ಅವರ ಸಂಪಾದನೆಗಳು ನೋಡ್ಬೇಕು, ಅದೆಲ್ಲ ನೋಡ್ತೀವಿ. ಅದಾದ್ಮೇಲೆ ಅದೇ ಆದ್ಮೇಲೆ ಮಕ್ಳು ಮಾಡ್ಕೊಬೇಕು. ಈ ತರದ್ದು ಒಂದು ಪ್ರೊಸೀಜರ್ ಸ್ಮಾಲ್ ಆಗಿ ಇಟ್ಕೊಳ್ಳೋಣ. ಅದೇನೆ ಶೇರ್ ಮಾರ್ಕೆಟ್ ಅಂದ್ರೆ ಏನು, ಶೇರ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ ತರ ಇರುತ್ತೆ, ಅದ್ರಲ್ಲಿ ನಾವ್ ಯಾವ ತರ ಟ್ರೇಡಿಂಗ್ ಮಾಡ್ಬೇಕು, ಸೆಬಿ ಅಂದ್ರೆ ಏನು, ಸೆಬಿ ಕಂಪನಿನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಕಂಪನಿಗಳಾದ್ರೂ ಯಾವುವು, ಎಷ್ಟು ವರ್ಷಗಳಿಂದ ಇದೆ, ಐಪಿಒ ಅಂದ್ರೆ ಏನು, ಇಂಡೆಕ್ಸ್ ಅಂದ್ರೆ ಏನು, ಇಕ್ವಿಟಿನ ಅಥವಾ ಆಪ್ಷನ್ಸ್, ಅದರಲ್ಲಿ ಕೂಡ ಡೇ ಟ್ರೇಡಿಂಗ್ ಇರ್ತದೆ ಅಂದ್ರೆ ಇಂಟ್ರಾ ಡೇ ಅಂತ ಇರುತ್ತೆ, ಡೆಲಿವರಿ ಅಂತ ಇರುತ್ತೆ, ಅದರಲ್ಲಿ ಕೂಡ ಕಾಂಪೌಂಡಿಂಗ್ ನಾವು ಮಾಡ್ಕೊಬಹುದಾಗುತ್ತೆ. ಎನ್ಎಸ್ಸಿ ಎಷ್ಟು ಕಂಪನೀಸ್ ಇರುತ್ತೆ, ಬಿಎಸ್ಸಿ ಎಷ್ಟು ಕಂಪನೀಸ್ ಮರ್ಜ್ ಆಗಿರುತ್ತೆ, 1000 ಕಂಪನೀಸ್ ಮರ್ಜ್ ಆಗಿದ್ರೆ 1.5 ಸಾವಿರ ಕಂಪನಿ ಎನ್ಎಸ್ಸಿ ಕಂಪನಿ ಮರ್ಜ್ ಆಗಿರುತ್ತೆ. ಆ ಕಂಪನಿಗಳೆಲ್ಲ ಯಾವ್ದು, ಲಾರ್ಜ್ ಕ್ಯಾಪ್ ಅಂದ್ರೇನು, ಮಿಡ್ ಕ್ಯಾಪ್ ಅಂದ್ರೇನು, ಸ್ಮಾಲ್ ಕ್ಯಾಪ್ ಅಂದ್ರೇನು, ಪೆನ್ನಿ ಸ್ಟಾಕ್ಸ್ ಅಂದ್ರೇನು, ಇಷ್ಟೆಲ್ಲ ತಿಳ್ಕೊಂಡು ಕಂಪನಿ ಯಾರ್ದು, ಕಂಪನಿ ವಾರಸ್ದಾರ್ ಯಾರು, ಅವನು ಎಷ್ಟು ಹೂಡಿಕೆ ಮಾಡಿದ್ದಾನೆ ಒಂದು ಕಂಪನಿಗೆ, ಅದು ಬಿಟ್ಟು ಆ ಕಂಪನಿ ಅಲ್ಲದೆ ಅವನು ಬೇರೆ ಕಂಪನಿಗೆ ಎಷ್ಟು ಹೂಡಿಕೆ ಮಾಡಿದ್ದಾನೆ, ಅವನ್ ರಿಟರ್ನ್ಸ್ ಯಾವ ತರ ಇದೆ ಅನ್ನೋದನ್ನ ಪ್ರತಿಯೊಂದು ಚೆಕ್ ಮಾಡ್ಬೇಕಾಗಿರುತ್ತೆ. ಇನ್ನ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡೋದಾದ್ರೆ, SSLC ಪಾಸ್ ಆಗ್ಬೇಕು ಅಂತಾದ್ರೆ ಏನ್ ಮಾಡ್ತೀರಾ, ನಾಳೆನೆ ಹೋಗಿ ಎಕ್ಸಾಮ್ ಬರೀತೀರಾ? ಇಲ್ಲ. ಎಷ್ಟು ಸಬ್ಜೆಕ್ಟ್ಸ್ ಇದೆ, ಯಾವ ತರ ಲೆಸನ್ಸ್ ಇದೆ, ಅದೆಲ್ಲ ತಿಳ್ಕೊತೀವಿ, ಕರೆಕ್ಟ್. ಹಂಗೇನೆ ನಾವು ಒಂದು ಶೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಮ್ಗೆ ಅದರಿಂದ ರಿಟರ್ನ್ಸ್ ಬರ್ಬೇಕಾದ್ರೆ ಅದ್ ಯಾವ ತರ ನಾವು ನೋಡ್ಬೇಕು, ಸ್ಟೀಲ್ ಕಂಪನಿನ, ಆಯಿಲ್ ಕಂಪನಿನ, ಅಥವಾ ಮೆಡಿಸಿನ್ ಕಂಪನಿಗ ಎಷ್ಟು ಇನ್ವೆಸ್ಟ್ ಮಾಡ್ಬೇಕು, ಈ ಪ್ರೀವಿಯಸ್ ಆಗಿ ಅವ್ರ ಎಷ್ಟು ಹೂಡಿಕೆ ಇತ್ತು, ಇವಾಗ ಎಷ್ಟು ಪರ್ಸೆಂಟೇಜ್ ರೈಸ್ ಆಗಿದೆ, ಫಾರಿನ್ ಇನ್ವೆಸ್ಟರ್ಸ್ ಎಷ್ಟಿದ್ದಾರೆ, ಮತ್ತೆ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಎಷ್ಟಿದ್ದಾರೆ ಅನ್ನೋದನ್ನ ಫಸ್ಟ್ ಎಲ್ಲ ಪ್ರತಿಯೊಂದು ಬೇಸಿಕ್ ಆಗಿ ನಾಲೆಜ್ ತಿಳ್ಕೊಂಡು ತದನಂತರ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗುತ್ತೆ. ಟ್ರೇಡಿಂಗ್ ಅನ್ನೋ ಹೆಸರಲ್ಲಿ ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟು ಜನ ಮುಂಡಾಯಿಸ್ತಾ ಇದ್ರೆ, ಮುಂಡಾಯಿಸ್ತಾ ಇದ್ರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂಡಾಯಿಸ್ಕೊಂತ ಇದಾರೆ ಅನ್ನೋದೇ ಜಾಸ್ತಿ ಜನ ಆಗಿದ್ದಾರೆ. ಒಬ್ಬ ಮಾತ್ರ ಮುಂಡಾಯಿಸ್ತಾರೆ ಅಷ್ಟೇ, ಹಲವಾರು ಜನ ಮುಂಡಾಯಿಸ್ಕೊಂಡಿರ್ತಾರೆ ಇಲ್ಲಿ. ಸೊ ಯಾರೋ ಒಬ್ಬ ವ್ಯಕ್ತಿ ನಾನು ಟ್ರೇಡ್ ಮಾಡ್ಕೊಡ್ತೀನಿ, 1 to 2 ಮಾಡ್ಕೊಡ್ತೀನಿ ಅಂದ್ರೆ ಇದನ್ನ ವಿಚಾರಗಳೆಲ್ಲ ತಿಳ್ಕೊಂಡಿರ್ಬೇಕು. ನೀನ್ ಯಾವ ಕಂಪನಿಗೆ ಇನ್ವೆಸ್ಟ್ ಮಾಡ್ತೀಯಾ, ಆ ಕಂಪನಿದು ಅಸೆಟ್ ತೋರಿಸು, ಎಷ್ಟು ವರ್ಷದಿಂದ ಹಿಂದೆ ಇಂದ ಇತ್ತು, ಅವ್ರ ಡೀಟೇಲ್ಸ್ ತೋರಿಸು, ಅವ್ರ ಹಿಸ್ಟ್ರಿ ತೋರಿಸು, ನಾನು ನಾಳೆ ಮಾಡ್ಕೊಡ್ತೀನಿ, ಅದೆಲ್ಲ ಸುಳ್ಳು ಸರ್, ಹಂಗೆಲ್ಲ ಆಗಲ್ಲ. ಈ ತರ ಎಷ್ಟೊಂದು ಜನ ಹೇಳಿ ಮುಂಡಾಯಿಸಿರೋರು ತುಂಬಾ ಜನ ಇದಾರೆ, ಆಲ್ರೆಡಿ ಕೋಟಿ ಕೋಟಿ ಕಳ್ಕೊಂಡ್ರವ್ರು ತುಂಬಾ ಜನ ಇದಾರೆ. ಶೇರ್ಸ್ ಅಲ್ಲಿ ಇದೇ ಪ್ರಾಬ್ಲಮ್ ಆಗೋದು, ನಾವು ಹಾಕ್ಲೇಬಾರ್ದು, ಇಷ್ಟೆಲ್ಲ ಲಾಸ್ ಆಗುತ್ತಲ್ಲ, ಯಾಕೆ ಲಾಸ್ ಮಾಡ್ಕೊಂತೀರಾ? ಅದ್ರ ಬದಲು ನೀವೇ ಟ್ರೇಡಿಂಗ್ ಅನ್ನೋದು ಹೆಂಗೆ ತಿಳ್ಕೊಳ್ಳಿ, ಇಂಟ್ರಾ ಡೇ ಟ್ರೇಡಿಂಗ್ ಅಂದ್ರೆ ಏನು, ಡೆಲಿವರಿ ಅಂದ್ರೇನು, ಈಕ್ವಿಟಿ ಅಂಡ್ ಆಪ್ಷನ್ಸ್ ಅಂದ್ರೆ ಏನು, ಯಾವ ಕಂಪನಿಗೆ ಇನ್ವೆಸ್ಟ್ ಮಾಡ್ಬೇಕು ಅದನ್ನ ತಿಳ್ಕೊಬೇಕು. ತಿಳ್ಕೊಳ್ದೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ಬಿಟ್ಟು ನಾವು ಬಂದಾಗ್ರು ನನ್ನ ಪರಿಚಯ ಇರೋ ಫ್ರೆಂಡ್ ಮಾಡ್ಕೊಡ್ತಾಳೆ, ಡಬ್ಲಿಂಗ್ ಆಗೋಯ್ತದೆ, 5 ಲಕ್ಷ ಆಗ್ತೀನಿ, ನಾಳೆ 10 ಲಕ್ಷ ಬಂದ್ಬಿಡುತ್ತೆ ಅಂದ್ರೆ ಗೋವಿಂದ ಬರೋದೇ ಇಲ್ಲ. ಇನ್ನೊಬ್ಬನಿಗೆ ನಾವು ಪಾಠ ಹೇಳ್ಕೊಡ್ತೀವಿ ಅಂದ್ರೆ ನಾವು ಓದಿರ್ಬೇಕು ಅಥವಾ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಇಲ್ವಾ ಅಂತಂದ್ರೆ ಇನ್ನೊಬ್ಬನ್ನ ಕೇಳಿ ನಾವು ತಿಳಿದುಕೊಂಡಿರ್ಬೇಕಾಗತ್ತೆ. ಇದಿಷ್ಟು ನಾಲೆಜ್ ಇಲ್ದೆ ನಾನು ಇನ್ವೆಸ್ಟ್ ಮಾಡ್ತೀನಿ, ನಾನು ನಾಳೆ ಸಾಹುಕಾರ ಆಗ್ತೀನಿ ಅಂದ್ರೆ ಅವ್ರ ಅಪ್ರಾಣೆಗೂ ಸಾಧ್ಯನೇ ಇಲ್ಲ. ಈ ತರ ಅಂದ್ರೆ ಆನ್ಲೈನ್ ಟ್ರೇಡಿಂಗ್ ನಾವು ಮಾಡ್ಕೊಡ್ತೀವಿ, ಬನ್ನಿ, ನಮ್ದು ಇಷ್ಟೊಂದೆಲ್ಲ ಕ್ಲೈಂಟ್ಸ್ ಇದಾರೆ, ಒಳ್ಳೊಳ್ಳೆ ನಾವು ಅವ್ರಿಗೆಲ್ಲ ಡಬ್ಲಿಂಗ್ ಮಾಡ್ಕೊಟ್ಟಿದೀವಿ ಅಂದ್ರೆ ದಯವಿಟ್ಟು ನಂಬಕೋಬೇಡಿ. ನಿಮ್ಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ದಾಗಿದ್ರೆ ಎಕನಾಮಿಕ್ ಟೈಮ್ಸ್ ಗಳೆಲ್ಲ ಓದಿ ಅದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಬೇಸಿಕ್ ನಾಲೆಜ್ ABCD ಗೊತ್ತಿಲ್ದೇನೆ ನಾನು ಟ್ರೇಡಿಂಗ್ ಮಾಡ್ತೀನಿ ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳುವವರೇ ಜಾಸ್ತಿ ಜನ ಇದ್ದಾರೆ. ಇಂಥ ಲಂಬೋದರ ದಯವಿಟ್ಟು ನಂಬಕ್ ಹೋಗ್ಬೇಡಿ ಅಷ್ಟೇ.